ನಾನು ನಿಮ್ಮವನು, ನಿಮ್ಮ ಮನೆಯವನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ನಿಮ್ಮ ಕಂಬನಿ ಬರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ಮನೆಯವನು. ನರೇಂದ್ರ ಮೋದಿ ಅವರನ್ನ ನಂಬಿ ನಿಮ್ಮ ಮತ ಹಾಕ್ತೀರಿ. ನಿಮ್ ಮುಂದೆ ದಿನ ಓಡಾಡ್ತಕ್ಕಂಥವರು, ನನ್ನ ಶರ್ಟ್ ಹಿಡಿದು ಎಳೆದು ನೀವು ಕರಿಬಹುದು. ನಾನು ಯಾವ ಪೊಲೀಸ್ ರಕ್ಷಣೆ ಒಳಗೆ ಓಡಾಡೋನಲ್ಲ. ನೋಡಿದಿರ ನನ್ನ 20 ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ, ಯಾರು ಬೇಕಾದ್ರೆ ನನ್ನ ಎಳಿಬಹುದು, ನನ್ನ ಕೈ ಹಿಡ್ಕೋಬಹುದು, ನಿಮ್ ಕಷ್ಟ ಹೇಳ್ಕೋಬಹುದು. ಇಂಥ ಒಬ್ಬ ಮುಖ್ಯಮಂತ್ರಿ ನಿಮಗೆ ಬೇಕೋ ಇಲ್ಲ, ಯಾರನ್ನೋ ದೂರದವ್ರನ್ನ ನಂಬಿ ನೀವು ಮತ ಕೊಟ್ಟು ಮತ್ತೆ ಈ ನಾಡಲ್ಲಿ ನನ್ನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು, ಮತ್ತಿನ್ಯಾವುದೋ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಈ ರೀತಿಯ ಆರ್ಥಿಕ ಕಾರ್ಯಕ್ರಮಗಳ ವ್ಯವಸ್ಥೆಯ ಸರ್ಕಾರಗಳು ಬೇಕೋ. ತಬ್ಬಲಿ ಕರುವಾಗಿ ನಡು ಬೀದಿಯ ಮಗುವಾಗಿ ಜನಿಸಿದ ನನಗೆ ಸತ್ಯದ ಜೊತೆಗೆ ಬೆಸುಗೆ ಹಾಕಿದಿರಿ, ಕಣ್ಣನ್ನು ತೆರೆಸಿದಿರಿ, ಮನ ದೀಪವ ಬೆಳಗಿದಿರಿ, ಬದುಕಿಗೆ ಒಂದು ಗುರಿಯನ್ನು ತಂದು ದಾರಿ ತೋರಿದಿರಿ. ನಾನು ನಿಮ್ಮವನು, ನಿಮ್ಮ ಋಣದವನು. ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮವನು, ನಿಮ್ಮ ನೆರೆಯವನು. ಇವತ್ತು ಒಂದು ಅವಕಾಶ ನನ್ನ ಪಾಲಿಗೆ ಕೊಟ್ರೆ ದೇಶಕ್ಕೆ ಮಾದರಿಯಾಗ್ತಕ್ಕಂಥ ರೀತಿಯಲ್ಲಿ ನನ್ನದೇ ಆದಂತ ಒಂದು ಕಲ್ಪನೆಗಳನ್ನು ಇಟ್ಟುಕೊಂಡಿದ್ದೇನೆ, ನನ್ನದೇ ಆದಂತ ಕಲ್ಪನೆ ಇಟ್ಟುಕೊಂಡಿದ್ದೇನೆ. ನೀರಾವರಿಯ ಸೌಲಭ್ಯದ ಬಗ್ಗೆ, ನಮ್ಮ ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥದ್ರ ಬಗ್ಗೆ, ಯಾವ ಒಂದು ಬಡ ಕುಟುಂಬದಲ್ಲಿ ಕೆಲವು ಬಾರಿ 15 ಲಕ್ಷ 20 ಲಕ್ಷ ಆರೋಗ್ಯದ ತೊಂದರೆಗೆ ಒಳಗಾಗಿ ಹಣ ಕಟ್ಟಬೇಕಾದಂತಹ ಪರಿಸ್ಥಿತಿ ಬರ್ತೀರಿ. ನಿಮ್ಮ ಹತ್ರ ದುಡ್ಡು ಇರೋದಿಲ್ಲ, ಆ ಮಗನ ಉಳಿಸ್ಕೊಳ್ಳಿಕ್ ಆಗೋದಿಲ್ಲ. ಇವತ್ತು ಅಂತ ಒಂದು ಪರಿಸ್ಥಿತಿಗಳಲ್ಲಿ ನನ್ನ ಕಾರ್ಯಕ್ರಮ ಇರತಕ್ಕಂಥ ಬಡತನ ತೊಲಗಿಸುವೆ, ದಬ್ಬಾಳಿಗೆ ಅಡಗಿಸುವೆ, ಮಡಿಯುವವರೆಗೆ ದುಡಿಯುವೆ, ನಿಮಗೆ ಬೇರೆ ಗುರಿಯಿಲ್ಲ. ನ್ಯಾಯಕ್ಕೆ ಜಯ ತರುವೆ, ಅನ್ಯಾಯವ ಬಡಿದಿಡುವೆ, ಹಸಿವಿನ ಕೂಗು ಅಳಿಯುವವರೆಗೂ ದಣಿವೆ ನನಗಿಲ್ಲ. ದಯವಿಟ್ಟು ಈ ದೇಶಕ್ಕೆ ಯಾವ ರೀತಿಯಲ್ಲಿ ಕರ್ನಾಟಕದ ಅಭಿವೃದ್ಧಿಯನ್ನು ನಾನು ಮಾಡಬೇಕು ಅಂತ ಇದ್ದೇನೆ. ನರೇಂದ್ರ ಮೋದಿ ಅವರನ್ನ ನಂಬಿ ನಿಮ್ಮ ಮತ ಹಾಕ್ತೀರಿ. ನಿಮ್ ಮುಂದೆ ದಿನ ಓಡಾಡ್ತಕ್ಕಂಥವರು, ನನ್ನ ಶರ್ಟ್ ಹಿಡಿದು ಎಳೆದು ನೀವು ಕರಿಬಹುದು. ನಾನು ಯಾವ ಪೊಲೀಸ್ ರಕ್ಷಣೆ ಒಳಗೆ ಓಡಾಡೋನಲ್ಲ. ನೋಡಿದಿರಿ ನನ್ನ 20 ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ, ಯಾರು ಬೇಕಾದ್ರೆ ನನ್ನ ಎಳಿಬಹುದು, ನನ್ನ ಕೈ ಹಿಡ್ಕೋಬಹುದು. ನಿಮ್ಮ ಸ್ನೇಹಿತನು, ನಿಮ್ಮ ಕಂಬನಿ ಬರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು. ನಾನು ನಿಮ್ಮವನು, ನಿಮ್ಮ ಮನೆ ಮಗನು. ನಿಮ್ಮ ನೋವಿಗೆ ಮಿಡಿಯುವೆ ನಾನು, ನಿಮ್ಮ ಸೇವೆಗೆ ದುಡಿಯುವೆ ನಾನು. ನಾನು ನಿಮ್ಮ